ಗೈಸ್ ವೆಲ್ಕಮ್ ಬ್ಯಾಕ್. ತುಂಬ ದಿನ ಆಯಿತು ವಿಡಿಯೋ ಮಾಡಿದೆ. ಆಲ್ಮೋಸ್ಟ್ 5 ಡೇಸ್ ಆಗಿದೆ ಯಾವುದೇ ವಿಡಿಯೋ ಶೂಟ್ ಮಾಡಿದೆ. ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಸಹ ಹೇಳಿದ್ದೆ ಕಂಟಿನ್ಯೂಸ್ ಶಿಫ್ಟ್ ಇದೆ, ಅದರಿಂದ ಮಾಡೋಕ್ಕಾಗಲ್ಲ ಅಂತ. ಸೊ ನಿನ್ನೆಗೆ ಎಲ್ಲ ಶಿಫ್ಟ್ ಮುಗೀತು, ಇನ್ನು 1 ವೀಕ್ ರಜೆ ಇದೆ. ಸೊ ನೋಡೋಣ, ಇದು ಫಸ್ಟ್ ವಿಡಿಯೋ, ಜಸ್ಟ್ ಹೀಗೆ ಸ್ಟಾರ್ಟ್ ಮಾಡಿದೆ. ಅದೇ ರೀತಿ ನಾವಿನ್ನೂ ಆಫೀಸಲ್ಲೇ ವರ್ಕ್ ಮಾಡ್ತಾಯಿದ್ದೀವಿ. ವರ್ಕ್ ಫ್ರಮ್ ಹೋಮ್ ಕೊಟ್ಟಿಲ್ಲ, ಯಾಕಂದರೆ ನಮ್ಮ ಪ್ರಾಜೆಕ್ಟಲ್ಲಿ ವರ್ಕ್ ಫ್ರಮ್ ಹೋಮ್ ಆಪ್ಷನ್ನೇ ಇಲ್ಲ. ಯಾಕಂದರೆ ನಾವು ಫಿಸಿಕಲ್ ವರ್ಕ್ ಮಾಡೋದು, ಆದ್ದರಿಂದ ರೀತಿ ಇಲ್ಲಿ ಮಳೆ ಬರ್ತಾಯಿದೆ. ನಿನ್ನೆ ಸಹ ತುಂಬ ಮಳೆ ಬಂದಿತ್ತು, ಗುಡುಗು ಸಿಡ್ಲೆಲ್ಲ ಇತ್ತು. ಇವತ್ತು ಮಳೆ ಬರ್ತಾಯಿದೆ. ಹಾಗೆ ಇನ್ನೊಂದು ವಿಷಯ ಅಂದರೆ, ವಿಡಿಯೋನ ನಾನು ಸೆಕೆಂಡ್ ಟೈಮ್ ಶೂಟ್ ಮಾಡ್ತಾಯಿದ್ದೀನಿ. ಸೆಕೆಂಡ್ ಅಲ್ಲ, ಥರ್ಡ್ ಟೈಮ್ ಅಂತ ಹೇಳ್ಬೋದು. ಆವಾಗ ಶೂಟ್ ಮಾಡಿದಾಗ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅಂದರೆ ಅಷ್ಟು ಕ್ಲಿಯರ್ ಬಂದಿರಲಿಲ್ಲ. ಅದರಿಂದ ಮತ್ತೆ ಶೂಟ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಕೋವಿಡ್ನ ಬಗ್ಗೆ ಹೇಳೋದಾದರೆ, ಇವತ್ತು ವೀಕೆಂಡ್ ಲಾಕ್ಡೌನ್, ವೀಕೆಂಡ್ ಕರ್ಫ್ಯೂ. ಬ್ಯಾಂಗ್ಳೂರಲ್ಲಿ ಕಂಪ್ಲೀಟ್ ಎಲ್ಲ ಲಾಕ್ ಮಾಡಿಬಿಟ್ಟಿದ್ದಾರೆ. ಆಲ್ಮೋಸ್ಟ್ ಏನೂ ಇಲ್ಲ. ನಿಮಗೆ ಇದರ ವೀಡಿಯೋನ ತೋರಿಸ್ತೀನಿ. ಬರಬೇಕಾದ್ರೆ ಒಂದು ವೀಡಿಯೋ ತೊಗೊಂಡು ಬಂದೆ. ಹಾಗಾದರೆ ನೀವು ಹೆಂಗೆ ಆಫೀಸ್ಗೆ ಹೋದ್ರಿ ಅಂತ ಕೇಳ್ಬೋದು. ಇವತ್ತು ಬೆಳಿಗ್ಗೆ ಬರಬೇಕಾದ್ರೆ ಹೆಂಗೆ ಬಂದ್ರಿ ಅಂತ ಕೇಳ್ಬೋದು. ನಮಗೆ ಸ್ಪೆಷಲ್ ಪರ್ಮಿಷನ್ ಕೊಟ್ಟಿದ್ದಾರೆ, ಅಂದರೆ ಲೆಟರ್ಸ್ ಕೊಟ್ಟಿದ್ದಾರೆ ಆಫೀಸಿಂದ. ಸೊ ನಮ್ಮನ್ನ ಅಲೋವ್ ಮಾಡ್ತಾರೆ, ತಿರ್ಗಾಡೋಕ್ಕಲ್ಲ, ಜಸ್ಟ್ ಆಫೀಸ್ಗೆ ಹೋಗೋಕೆ ಅಲೋವ್ ಮಾಡ್ತಾರೆ. ಸೊ ಅದನ್ನ ಯೂಸ್ ಮಾಡ್ಕೊಂಡು ನಾವು ಹೋಗ್ತಾಯಿದ್ದೀವಿ. ಅದೇ ರೀತಿ ಫುಲ್ ಲಾಕ್ಡೌನ್ ಆಗಿತ್ತು. ನಿಮಗೆ ತೋರಿಸ್ತೀನಿ, ಸಣ್ಣ ವೀಡಿಯೋ ಹಾಕ್ತೀನಿ ಇಲ್ಲಿ. ಈ ರೀತಿ ಕಂಪ್ಲೀಟ್ ಎಲ್ಲ ಶಾಪ್ಸ್ ಕ್ಲೋಸ್ ಇತ್ತು. ಬೆಳಿಗ್ಗೆ 10 ಗಂಟೆ ತನಕ ಏನೋ ಕೆಲವೊಂದು ಫುಡ್ ಶಾಪ್ಸ್ ಮತ್ತು ಈ ರೀತಿ ಹೋಟೆಲೆಲ್ಲ ಓಪನ್ ಇತ್ತು. ನಂತರ ಅದು ಸಹ ಕ್ಲೋಸ್ ಆಯ್ತು. ಇವಾಗ ಯಾವುದೂ ಓಪನ್ ಇಲ್ಲ. ಈ ರೀತಿ ಇದೆ ಬ್ಯಾಂಗ್ಳೂರಿನ ಪರಿಸ್ಥಿತಿ. ವೀಕ್ ಡೇಸಲ್ಲಿ ಆಲ್ಮೋಸ್ಟ್ ಎಲ್ಲ ಓಪನ್ ಇರುತ್ತೆ, ಆದರೆ ಅದರಲ್ಲೂ ರಿಸ್ಟ್ರಿಕ್ಷನ್ ಇದೆ. ಫುಡ್ಡಲ್ಲಿ ಪಾರ್ಸೆಲ್ ಮಾತ್ರ, ಅಲ್ಲೇ ತಿನ್ನೋಂಗಿಲ್ಲ, ಪಾರ್ಸೆಲ್ ತಂದೆ ಊಟ ಮಾಡಬೇಕು. ಈ ರೀತಿ ಇದೆ. ನೆಕ್ಸ್ಟ್ 1 ವೀಕ್ ಪಿ ಜಿಲೇ ಇರ್ತೀನಿ. ಸೊ ಮಧ್ಯಾಹ್ನ ಫುಡ್ಗೆ ಹೊರಗೆ ಹೋಗಬೇಕು. ನೋಡೋಣ ಏನೆಲ್ಲ ಆಗುತ್ತೆ ಅಂತ. ಇದು ಕೋವಿಡ್ನ ಬಗ್ಗೆ ಆಯಿತು. ಹಾಗೆ ಮಳೆ ಬರ್ತಾಯಿದೆ. ಸೊ ನಾನು ಮೇನ್ ಕ್ಯಾಮರಾಗೆ ಸ್ವಿಚ್ ಮಾಡ್ತೀನಿ, ನಂತರ ತೋರಿಸ್ತೀನಿ ನಿಮಗೆ ಇಲ್ಲಿನ ವ್ಯೂವನ್ನು. ಮತ್ತು ಈಗ ಮಳೆ ಸ್ಟಾರ್ಟ್ ಆಗಿದೆ, ನಿಧಾನಕ್ಕೆ ಹನಿತಾ ಇದೆ. ಅಂದರೆ ನೈಟ್ ಸಹ ಇವತ್ತು ಮಳೆ ಇದೆ ಅಂತ ಅರ್ಥ. ಇಲ್ಲಿ ಮಳೆ ಬಂದರೆ ಪ್ರಾಬ್ಲಮ್ ಏನಂದರೆ ಪವರ್ ಕಟ್ ಆಗುತ್ತೆ. ಪವರ್ ಕಟ್ ಆದರೆ ಸದ್ಯಕ್ಕೆ ಬರಲ್ಲ. ಇಲ್ಲಿ ನಮ್ಮ ಹತ್ರ ಪವರ್ ಬ್ಯಾಕಪ್ಸ್ ಇಲ್ಲ, ಅದರಿಂದ ನೈಟ್ ಫುಲ್ ಕರೆಂಟ್ ಇರೋಲ್ಲ. ತುಂಬ ಪ್ರಾಬ್ಲಮ್ ಆಗುತ್ತೆ. ನಿನ್ನೆ ಸಹ ತುಂಬ ಪ್ರಾಬ್ಲಮ್ ಆಗಿತ್ತು. ಅದು ನಿನ್ನೆ ನಾನು ಆಫೀಸಲ್ಲಿದ್ದೆ, ಅದರಿಂದ ನನಗೆ ಅಷ್ಟೊಂದು ಗೊತ್ತಾಗಲಿಲ್ಲ. ಸೊ ಇದೇ ಒಂದು ಸಣ್ಣ ವೀಡಿಯೋ ಮಾಡೋಣ ಅಂತ ಬಂದೆ. ಅದೇ ರೀತಿ ಕೋವಿಡ್ನ ಬಗ್ಗೆ ಮಾತಾಡೋದಾದರೆ, ಅದೊಂಥರ ಬ್ಯಾಚ್ಮೇಟ್ ಥರ ಆಗಿಬಿಟ್ಟಿದೆ ನಮಗೆ. ಯಾಕಂದರೆ ನಾವು ಡಿಗ್ರಿ ಎಕ್ಸಾಮ್ ಬರಿಬೇಕಾದ್ರೆ, ಫೈನಲ್ ಎಕ್ಸಾಮ್ ಬರಿಬೇಕಾದ್ರೆ ಬಂದಿತ್ತು. ಆವಾಗಲೂ ಒಂದು ಎಕ್ಸಾಮ್ನು ಕೋವಿಡ್ ಜೊತೆನೇ ಬರೆದ್ವಿ. ಇವಾಗ ಕರಿಯರ್ ಸ್ಟಾರ್ಟ್ ಮಾಡಿದ್ವಿ, ಕರಿಯರಲ್ಲೂ ಜೊತೆಗೆ ಇದೆ, ಅದ್ರ ಜೊತೆನೇ ಕೆಲಸ ಮಾಡ್ತಾಯಿದ್ವಿ ಕಲೀಗ್ ಥರ. ಕೋವಿಡ್ ತುಂಬ ಡೇಂಜರಸ್ ಆಗಿದೆ, ಆಯಿತಾ. ಸೊ ಆದಷ್ಟು ನಿಮ್ಮ ಸೇಫ್ಟಿನ ನೀವು ನೋಡ್ಕೊಳ್ಳಿ, ಅಂದರೆ ಮಾಸ್ಕನ್ನು ಹಾಕಿ ಸ್ಯಾನಿಟೈಸರ್ನ ಯೂಸ್ ಮಾಡಿ. ಅದೇ ರೀತಿ ವ್ಯಾಕ್ಸಿನೇಷನ್ ಏನಾದರೂ ಸಿಗ್ತಾಯಿದೆ ಅಂದರೆ ದಯವಿಟ್ಟು ವ್ಯಾಕ್ಸಿನೇಷನ್ ಮಾಡಿಸ್ಕೊಳ್ಳಿ, ಯಾಕಂದರೆ ತುಂಬ ಡೇಂಜರಸ್ ಆಗಿದೆ ಈಗ ಕೋವಿಡ್. ಸೊ ಬಿ ಕೇರ್ಫುಲ್, ಸೇಫ್ ಆಗಿರಿ. ವೆದರ್ ತುಂಬ ಚೆನ್ನಾಗಿದೆ. ಸ್ವಲ್ಪ ಹೊತ್ತು ನಿಂತ್ಕೊಂಡು ಮತ್ತೆ ಹೋಗ್ತೀನಿ ಕೆಳಗಡೆ. ಸಿಗೋಣ ಮುಂದಿನ ಒಂದು ಹೊಸ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಿ ಸೇಫ್.